Good morning, everybody. Welcome to English class. Myself, Mr. Mohan B. Telkar, lecturer in English, working at Kelly Societies, Sri Rajarajeshwari Composite PU College for Girls, Kanebennur, District Haveri. Dear students, now we will see or discuss the grammar point. That is correction of sentences. Error identification. Atmiya vidyarthiniyare. Ivattina divasa naavu ee tappagi kottirathakanta sentence galanna yava reeti correct maadbeku annodanna nodana. That is in first PUC English. It carries 2 marks, that is error identification or correction of sentences. Question yav reeti barutte, correct the following sentences and rewrite them carrying 2 marks. 2 separate sentences will be given. Ee nu model question paper nodidre question number 37 38 barutte. Correct the following sentences and rewrite them. So what is that correction of sentences? Or we can say error identification. Error means false, wrong. Tappugalannu saripadisatakkantaddu. Tappugalannu kandididu adanna enandre aa sentence wrong aagi kottittare. Adanna naavu en maadbeku? Correct aagi maadi baribeku. So dear students, you should be very careful in dealing this question for 2 marks. 2 questions will be asked. Separate question number one irutte, mattond 35 37 and 38 irutte. 2 sentences will be given. Now en madbeku? Aa sentence wrong sentence kottirthane adanna sari maadi baribeku. Have you got this point, dear students? 2 wrong sentences will be given and we should make it right and rewrite it, the sentence. Okay, so here, my dear students, to identify the error or the false, wrongness of the sentence, in which part the wrongness is given, we should identify first. Now yava part alli kottirthakkanta vakyada yava part alli elli wrong ide annadanna tilkobek first. To identify the wrongness or error in the given sentence, we should be very careful and we should have the knowledge of the whole grammar points. See, igal nevu SLC nalli matte idralli kalthirthiru nevu igagle kelavu unit kuda agide, grammar unit kuda agide. So neevu kalthirthiri. So this, there are many types of errors. First of all, we should know the tenses. The knowledge of tense is important. The knowledge of sentences is important. Parts of speech is, and they are very important. Okay, so illi neevu ond sentence wrong ide anta anbekadre alli yavudu yav bhagadalli wrong ide, okay, whether it is in the part of subject, whether it is in the part of object, whether it is in the part of see tense, helping words, adjectives, prepositions, articles, elli wrong ide annodanna naavu modalu tilkonda aamele adanna sari maadbekagutte. Many of us tend to commit mistakes. Naavu gottiddo gottildene tappugalu aagta irthave written English. Okay, grammar is important in written language. Now grammar ge bahalashtu importance kodabekagutte. In spoken English sometimes grammar is considered. Okay, ig nodu ig spoken English nalli now grammar swalpa consideration hang martive andre ig bartare keltare nimma father idana anti kelbekagide yaro horagade indu bartare. Your father is there? Your father is there? Anta kelthare.
ಏನಂಗಂದ್ರೆ ನಮಗ ಅದು ಗೊತ್ತಾಗ್ಬಿಡುತ್ತೆ, ಇಟ್ ಈಸ್ ಸ್ಪೋಕನ್ ಇಂಗ್ಲಿಷ್. ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಇದಾರೆ ಇಲ್ಲ ಅಂತ ಕೇಳ್ತಾ ಇದಾರೆ ಅಂತ ನೀವು ಏನ್ ಮಾಡ್ತೀರಿ, ಯಸ್ ಇದ್ರೆ ಯಸ್ ಅಂತೀರಿ, ಇಲ್ಲಾಂದ್ರೆ ನೋ, ಹಿ ಹ್ಯಾಸ್ ಗಾನ್ ಔಟ್ ಸೈಡ್ ಅಂತ ಹೇಳ್ತೀರಿ. ಬಟ್ ಕ್ವಶನ್ ಏನಿದೆ, ಯುವರ್ ಫಾದರ್ ಈಸ್ ದೇರ್ ಅಂತ ಕ್ವಶನ್ ಇದೆ. ಯುವರ್ ಫಾದರ್ ಈಸ್ ದೇರ್, ಫುಲ್ ಸ್ಟಾಪ್ ಇದೆ. ಅದು ಅಸರ್ಟಿವ್ ಸೆಂಟೆನ್ಸ್, ಅದು ಡಿಕ್ಲರೇಟಿವ್. ಅದು ಏನಂದ್ರೆ ನಾವು ಕ್ವಶನ್ ಮಾರ್ಕ್ ಮಾಡಕ್ ಬರಲ್ಲ ಅದಕ್ಕೆ. ಇನ್ ರಿಟನ್ ಲ್ಯಾಂಗ್ವೇಜ್ ಇಟ್ ಇಸ್ ನಾಟ್ ಅಕ್ಸೆಪ್ಟೆಡ್, ಇಟ್ ಇಸ್ ರಾಂಗ್. ಯಾಕೆ? ಡಬ್ಲ್ಯೂ ಎಚ್ ಕ್ವಶನ್ ಇರ್ಬೇಕು, ಇಲ್ಲ ಹೆಲ್ಪಿಂಗ್ ವರ್ಬ್ ಕ್ವಶನ್ ಇರ್ಬೇಕು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಲ್ಲಿ. ದರ್ ಆರ್ ಟೂ ಟೈಪ್ಸ್ ಇನ್ ಇಂಟ್ರಾಗೇಟಿವ್. ಫಸ್ಟ್ ದ ಸೆಂಟೆನ್ಸ್ ಸ್ಟಾರ್ಟ್ ಫ್ರಾಮ್ ಡಬ್ಲ್ಯೂ ಎಚ್, ಹೂ, ವಾಟ್, ವೇರ್, ಹೌ, ವೈ. ಇನ್ನೊಂದು ಇಂಟ್ರಾ, ದಟ್ ಈಸ್ ನೋ ದ ಕ್ವಶನ್ ಸ್ಟಾರ್ಟಿಂಗ್ ಫ್ರಾಮ್ ಹೆಲ್ಪಿಂಗ್ ವರ್ಬ್ಸ್. ಅಲ್ಲಿ ಏನ್ ಕ್ವಶನ್ ಕೇಳಬೇಕಾಗಿದೆ ನಿಜವಾಗ್ಲೂ, ಈಸ್ ಯುವರ್ ಫಾದರ್ ದೇರ್, ಈಸ್ ಯುವರ್ ಫಾದರ್ ದೇರ್, ಓಕೆ, ಆ ಥರ ಕ್ವಶನ್ಗಳು. ಸೊ ಬಟ್ ವಿ ಆಸ್ ಮಮ್ಮಿ ಇಸ್ ದೇರ್, ಫಾದರ್ ಈಸ್ ದೇರ್, ಈ ಥರ ಕ್ವಶನ್ ಕೇಳ್ತೀವಿ. ಇಟ್ ಈಸ್ ರಾಂಗ್ ಇನ್ ರಿಟರ್ನ್ ಕಾನ್ಸೆಪ್ಟ್. ಸೊ ವಿ ಮೆನಿ ಆಫ್ ಅಸ್ ಟೆನ್ ಟು ಕಮಿಟ್ ಮಿಸ್ಟೇಕ್ಸ್ ವೈಲ್ ಫ್ರೇಮಿಂಗ್ ಸೆಂಟೆನ್ಸಸ್. ಜನರಲಿ ವಿ ಕಮಿಟ್ ಮಿಸ್ಟೇಕ್ಸ್ ಇನ್ ದ ಫಾಲೋವಿಂಗ್ ಏರಿಯಾಸ್. ಯಾವ ಏರಿಯಾಸ್ನಲ್ಲಿ ನಾವು ಎರರ್ಸ್ ಮಾಡ್ಬೋದು, ತಪ್ಪುಗಳು ಆಗುತ್ತೆ ಅಂದರೆ, ಆರ್ಟಿಕಲ್ಸ್ ಅಂಡ್ ಪ್ರಿಪೋಸಿಷನ್ನಲ್ಲಿ ಎರರ್ ಆಗ್ಬೋದು, ಯೂಸಿಂಗ್ ಕರೆಕ್ಟ್ ಫಾರ್ಮ್ ಆಫ್ ದಿ ವರ್ಬ್ಸ್ ಅಲ್ಲಿ ಆಗ್ಬೋದು, ಪ್ಲೇಸಿಂಗ್ ವರ್ಡ್ಸ್ ಇನ್ ರೈಟ್ ಆರ್ಡರ್ ಅಲ್ಲಿ ಆಗ್ಬೋದು. ಒಂದು ವರ್ಡ್ ಸ್ಟಾರ್ಟಿಂಗ್ ಬರ್ಬೇಕಾಗಿತ್ತು, ಅದು ಲಾಸ್ಟಿಗೆ ಹೋಗಿರುತ್ತೆ, ಅದು ಅದರಲ್ಲಿ ಆಗಿರ್ಬೋದು. ಪ್ಲೇಸ್ಮೆಂಟ್ ಆಫ್ ವರ್ಬ್ಸ್, ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಇರ್ಬೋದು, ಫಿಕ್ಸಿಂಗ್ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್, ಓಕೆ, ಅದರಲ್ಲಿ ತಪ್ಪಾಗಿರ್ಬೋದು. ಯೂಸಿಂಗ್ ರಾಂಗ್ ವರ್ಡ್ಸ್, ಸಮಟೈಮ್ಸ್ ವಿ ಯೂಸ್ ರಾಂಗ್ ವರ್ಡ್ಸ್. ಯೂಸಿಂಗ್ ರಾಂಗ್ ಪ್ರೊನೌನ್ಸ್ ಅಂಡ್ ಎಡ್ಜೆಕ್ಟಿವ್ಸ್, ಅದರಲ್ಲಿ ಇರ್ಬೋದು. ಅಂಡ್ ಹಿಯರ್ ಯು ಸಿ ದೇರ್ ಆರ್ ಸಮ್ ಯುನೋ ಎಕ್ಸಾಂಪಲ್ಸ್ ಹಿಯರ್. ಸೊ ಕರೆಕ್ಷನ್ ಆಫ್ ಸೆಂಟೆನ್ಸಸ್. ದಿಸ್ ಈಸ್ ಎ ಎಲಿಫೆಂಟ್, ಇಟ್ ಈಸ್ ರಾಂಗ್, ಓಕೆ. ದಿಸ್ ಈಸ್ ಎ ಎಲಿಫೆಂಟ್, ಓಕೆ. ಹಿಯರ್ ವಾಟ್ ಈಸ್ ರಿಟನ್ ವಿತ್ ಎಲಿಫೆಂಟ್, ಎ ಎಲಿಫೆಂಟ್ ಈಸ್ ರಿಟನ್. ಅದರಲ್ಲಿ ಏನಾಗ್ಬೇಕು ನಿಜವಾಗ್ಲು, ಏನ್ ಬರ್ಬೇಕು ಅದು, ದಿಸ್ ಈಸ್ ಎ ಎಲಿಫೆಂಟ್, ಎ ಈಸ್ ರಾಂಗ್ ವಿತ್ ಎಲಿಫೆಂಟ್, ದಿಸ್ ಈಸ್ ಆನ್ ಎಲಿಫೆಂಟ್. ವಾಟ್ ಈಸ್ ಇಂಪಾರ್ಟೆಂಟ್, ವಿ ಶುಡ್ ಯೂಸ್ ಆನ್ ವಿತ್ ಎಲಿಫೆಂಟ್ ವೆನ್ ಇಟ್ ಇಸ್ ಸಿಂಪಲ್ ಸೆಂಟೆನ್ಸ್, ಓಕೆ. ಯಾಕೆ? ಬಿಕಾಸ್ ನೋ ಆರ್ಟಿಕಲ್ಸ್, ಬಿಕಾಸ್ ಎಲಿಫೆಂಟ್ ಗಿವ್ಸ್ ಅಸ್ ವೋವಲ್ ಸೌಂಡ್, ಎ ಇ ಐ ಓ ಯು, ವೋವಲ್ಸ್. ಸೊ ದಿಸ್ ವರ್ಡ್, ದಿಸ್ ಯು ನೋ ಎಲಿಫೆಂಟ್ ಗಿವ್ಸ್ ಅಸ್ ವೋವಲ್ ಸೌಂಡ್. ಸ್ವರದ ಉಚ್ಚಾರಣೆ ಕೊಡ್ತಾ ಇದ್ರೆ ಅಂತ ಶಬ್ದಗಳ ಜೊತೆ, ಅಂತ ನಾವು ಪದ ಜೊತೆ ನಾವು ಏನು ಇಲ್ಲಿ ಆ ಶಬ್ದಗಳ ಜೊತೆ ಏನು ಯೂಸ್ ಮಾಡ್ತೀವಿ, ದಟ್ ಯಾನ್, ಓಕೆ, ನಾಟ್ ಎ ಆರ್ ಅ. ದಿಸ್ ಈಸ್ ಅ ಎಲಿಫೆಂಟ್, ಇಟ್ ಈಸ್ ರಾಂಗ್, ದಿಸ್ ಈಸ್ ಆನ್ ಎಲಿಫೆಂಟ್, ಓಕೆ. ಸೊ ಇನ್ ದಿಸ್ ವೇ ವಿ ಶುಡ್ ಯೂಸ್, ವಿ ಶುಡ್ ಕರೆಕ್ಟ್ ದ ಸೆಂಟೆನ್ಸಸ್. ದಿಸ್ ಈಸ್ ಆನ್ ಎಲಿಫೆಂಟ್ ಈಸ್ ರೈಟ್, ರೈಟ್ ಸೆಂಟೆನ್ಸ್. ರಾಂಗ್ ಯಾವುದು? ದಿಸ್ ಈಸ್ ಎ ಎಲಿಫೆಂಟ್ ಅಂತ ಕೊಟ್ಟಿರ್ತಾನೆ, ನೀವು ಅಲ್ಲಿ ಏನ್ ಮಾಡ್ಬೇಕು, ದಿಸ್ ಈಸ್ ಆನ್ ಎಲಿಫೆಂಟ್ ಅಂತ ಬರಿಬೇಕು, ಓಕೆ. ಫಾರ್ ಎಕ್ಸಾಂಪಲ್ಸ್ ಹಿಯರ್ ಸಿ, ಸಮಟೈಮ್ಸ್ ದರ್ ಆರ್ ಮೆನಿ ಮಿಸ್ಟೇಕ್ಸ್ ಇನ್ ಆರ್ಟಿಕಲ್ಸ್, ಪ್ರಿಪೋಸಿಷನ್ಸ್, ಟೆನ್ಸ್, ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್, ಓಕೆ, ಎಡ್ಜೆಕ್ಟಿವ್ಸ್, ಪ್ರೊನೌನ್ಸ್, ಓಕೆ. ದಿಸ್ ಈಸ್ ಎ ಬೆಸ್ಟ್ ಥಿಂಗ್ ಟು ಡೂ, ದಿಸ್ ಈಸ್ ಎ ಬೆಸ್ಟ್ ಥಿಂಗ್, ಎ ಬೆಸ್ಟ್, ಬೆಸ್ಟ್ ಜೊತೆಗೆ ಬೆಸ್ಟ್ ಈಸ್ ಸೂಪರ್ಲೇಟಿವ್ ಡಿಗ್ರಿ ಆಫ್ ಆನ್ ಎಡ್ಜೆಕ್ಟಿವ್. ಇಲ್ಲಿ ನಾವೇನ್ ಮಾಡ್ತೀವಿ, ಏನ್ ಯೂಸ್ ಮಾಡ್ಬೇಕು ಅದ್ರ ಜೊತೆಗೆ, ಬೆಸ್ಟ್ ಜೊತೆಗೆ ಡೆಫಿನೇಟ್ ಆರ್ಟಿಕಲ್ ದ ಶುಡ್ ಬಿ ಯೂಸ್ಡ್ ವಿತ್ ಸೂಪರ್ಲೇಟಿವ್ ಡಿಗ್ರಿ ಆಫ್ ಆನ್ ಎಡ್ಜೆಕ್ಟಿವ್, ಓಕೆ. ದಿಸ್ ಈಸ್ ದ ಬೆಸ್ಟ್, ಓಕೆ. ದಿಸ್ ಈಸ್ ದ ಬೆಸ್ಟ್ ಥಿಂಗ್ ಟು ಡೂ, ಓಕೆ. ಬೆಸ್ಟ್ ಈಸ್ followed by this one definite article, okay. The most kuda adhe tara, most inda en irbeku, the most irbeku. Iga brave, braver, bravest, clever, cleverer, cleverest anta ide. Avaga navu en martivi, cleverest anbekandre the anbek. This she is
the cleverest girl. Okay. We can't say she is a cleverest girl. ಆ ತರ ಸೆಂಟೆನ್ಸ್ ಕೊಟ್ಟಿರ್ತಾನೆ. ನಾವೇನ್ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಬರಿಬೇಕು. ಸೊ ದಿಸ್ ಈಸ್ ದ ಬೆಸ್ಟ್ ಥಿಂಗ್ ಟು ಡೂ ಹಿಯರ್ ಇನ್ಸ್ಟೆಡ್ ಆಫ್ ಎ ವಿ ಆರ್ ಯೂಸಿಂಗ್ ದ. ಜಗದೀಶ್ ಈಸ್ ಎ ಆನೆಸ್ಟ್ ಮ್ಯಾನ್. ಓಕೆ, ಸೊ ಹಿಯರ್ ಆನೆಸ್ಟ್, ಜಗದೀಶ್ ಈಸ್ ಎ ಆನೆಸ್ಟ್ ಮ್ಯಾನ್. ಆನೆಸ್ಟ್, ನಾಟ್ ಹಾನೆಸ್ಟ್. ದ ಪ್ರೊನೌನ್ಸಿಯೇಷನ್ ಈಸ್ ಹಾನೆಸ್ಟ್ ಅಲ್ಲ, ಏನ್ ಬರುತ್ತೆ ಹಾನೆಸ್ಟ್. ಇಟ್ ಈಸ್, ಇಟ್ ಗಿವ್ಸ್ ಅಸ್ ವವಲ್ ಸೌಂಡ್. ಸ್ವರದ ಉಚ್ಚಾರಣೆ ಕೊಡ್ತಾ ಇದ್ರೆ ಅವುಗಳ ಜೊತೆ ಯಾನ್ ಯೂಸ್ ಮಾಡ್ಬೇಕು. ವ್ಯಂಜನದ ಉಚ್ಚಾರಣೆ ಕೊಡ್ತಾ ಇದ್ರೆ ಎ ಯೂಸ್ ಮಾಡ್ಬೇಕು. ದಿಸ್ ಇಸ್ ಎ ಹೋಟೆಲ್, ಎ. ದಿಸ್ ಇಸ್ ಎ ಯೂನಿಫಾರ್ಮ್. ಯೂನಿಫಾರ್ಮ್ ಅನ್ಬೇಕಾದ್ರೆ ಅಲ್ಲಿ ಏನಾಗುತ್ತೆ, ದ ಪ್ರೊನೌನ್ಸಿಯೇಷನ್ ಬಿಕಮ್ಸ್ ಆಫ್ ಕಾನ್ಸೋನೆಂಟ್. ಯೂನಿಫಾರ್ಮ್, ಯೂನಿವರ್ಸಿಟಿ ಎ ಬರುತ್ತೆ ಅವಾಗ, ಏನಲ್ಲ. ಅಂಬ್ರೆಲ್ಲ ಜೊತೆಗೆ ಇಟ್ ಈಸ್ ಆನ್ ಅಂಬ್ರೆಲ್ಲಾ. ಐ ಆಮ್ ಆನ್ ಇಂಡಿಯನ್, ಇಂಡಿಯನ್. ಇಟ್ ಗಿವ್ಸ್, ನಾವು ಎದರಿಂದ ಸ್ಟಾರ್ಟ್ ಆಗಿದೆ ನೋಡಬಾರ್ದು, ಪ್ರೊನೌನ್ಸಿಯೇಷನ್ ಏನು ಇದೆ ಏನ್ ಕೊಡುತ್ತೆ ಅಂತ ನೋಡ್ಬೇಕು. ಯೂನಿಫಾರ್ಮ್ ಯುದಿಂದ ಸ್ಟಾರ್ಟ್ ಆಗಿದೆ, ಅಂಬ್ರೆಲ್ಲಾ ಯುದಿಂದ ಸ್ಟಾರ್ಟ್ ಆಗಿದೆ, ಬಟ್ ವಿ ಶುಡ್ ಸೇ ಇಟ್ ಈಸ್ ಆನ್ ಅಂಬ್ರೆಲ್ಲಾ ಆ್ಯಂಡ್ ಮತ್ತೇನು, ಇಟ್ ಈಸ್ ಎ ಯೂನಿವರ್ಸಿಟಿ, ಎ ಯೂನಿಫಾರ್ಮ್. ಓಕೆ, ಇಟ್ ಈಸ್ ಅ ಯೂನಿಫಾರ್ಮ್, ಇಟ್ ಈಸ್ ಅ ಯೂನಿವರ್ಸಿಟಿ, ಇಟ್ ಈಸ್ ಆ್ಯಂಡ್ ಹಿ ಈಸ್ ಆನ್ ಇಂಡಿಯನ್. ಯುರೋಪಿಯನ್ ಅನ್ಬೇಕಂದ್ರೆ ಅಗೇನ್ ಇಟ್ ಯೂಸ್ ಕಾನ್ಸೋನೆಂಟ್ ಸೌಂಡ್. ಹಿ ಈಸ್ ಈಸ್ ಎ ಯುರೋಪಿಯನ್, ಐ ಆಮ್ ಆನ್ ಇಂಡಿಯನ್, ಹಿ ಈಸ್ ಆನ್ ಅಮೆರಿಕನ್. ಓಕೆ, ಲೈಕ್ ದಟ್ ಜಗದೀಶ್ ಈಸ್ ಆನ್ ಆನೆಸ್ಟ್ ಮ್ಯಾನ್. ಈವನ್ ದೋ ದ ವರ್ಡ್ ಆನೆಸ್ಟ್ ಸ್ಟಾರ್ಟ್ಸ್ ಫ್ರಾಮ್ ಹೆಚ್, ಹೆಚ್ ಇಸ್ ನಾಟ್ ವವಲ್, ಅದು ಸ್ವರ ಅಲ್ಲ, ಕಾನ್ಸನೆಂಟ್ ಇದೆ, ಆದರೆ ಪ್ರೊನೌನ್ಸಿಯೇಷನ್ ಉಚ್ಚಾರಣೆ ಯಾವುದ್ರದ್ದು ಉಚ್ಚಾರಣೆ ಕೊಡ್ತದೆ, ಇಸ್ ಜಗದೀಶ್ ಈಸ್ ಆನ್ ಆನೆಸ್ಟ್ ಮ್ಯಾನ್, ಆನ್ ಆನೆಸ್ಟ್ ಮ್ಯಾನ್. ಇಟ್ ಗಿವ್ಸ್ ಅಸ್ ವವಲ್ ಸೌಂಡ್. ಓಕೆ, ಅಂಡ್ ಹಿಯರ್ ಸಿ, ಶಿ ಈಸ್ ಎಲೆಕ್ಟೆಡ್ ಆಸ್ ಎ ಎಂ ಎಲ್ ಎ. ಶಿ ಈಸ್ ಎಲೆಕ್ಟೆಡ್, ಇದು ಏ ಬದಲಾಗಿ ಏನ್ ಬರುತ್ತೆ, ಆನ್ ಎಂ ಎಲ್ ಎ. ಇದು ಇದು ಕೂಡ ಅದೇ ತರ ಪ್ರೊನೌನ್ಸಿಯೇಷನ್, ಇಟ್ ಗಿವ್ಸ್ ಅಸ್ ವವಲ್ ಸೌಂಡ್, ಆಮ್ ಎಲ್ ಎ. ಶಿ ಈಸ್ ಎಲೆಕ್ಟೆಡ್ ಆಸ್ ಆನ್ ಎಂ ಎಲ್ ಎ. ಓಕೆ, ಎಂ ಎಲ್ ಎ ಅನ್ಬೇಕಾದ್ರೆ ಪ್ರೊನೌನ್ಸಿಯೇಷನ್ ಏನಾಗುತ್ತೆ, ಸ್ವರದ ಉಚ್ಚಾರಣೆ ಕೊಡುತ್ತೆ. The child are sleeping. So here the error is with the subject and verb agreement. The subject is child. Child ಇದ್ದಾಗ ಆರ್ ಅಂತೀರ, ಆರ್ ಸ್ಲೀಪಿಂಗ್ ಅಂತೀರೋ, ಏನು ಈಸ್ ಸ್ಲೀಪಿಂಗ್ ಅಂತೀರೋ. ಚೈಲ್ಡ್ ಮಗು, ದ ಚೈಲ್ಡ್ ಈಸ್ ಸ್ಲೀಪಿಂಗ್, ಥರ್ಡ್ ಪರ್ಸನ್ ಸಿಂಗ್ಯುಲರ್ ನಂಬರ್. ಇಲ್ಲಿ ಚಿಲ್ಡ್ರನ್ ಬಂದಿತ್ತಂದ್ರೆ ದ ಚಿಲ್ಡ್ರನ್ ಈಸ್ ಸ್ಲೀಪಿಂಗ್ ಅಂತ ಕೊಟ್ಟಿರ್ತಾನೆ. ದೆನ್ ಹೌ ವಿ ಶುಡ್, ಹೌ ಶುಡ್ ವಿ ಡೂ ಇಟ್, ದ ಚಿಲ್ಡ್ರನ್ ಆರ್ ಸ್ಲೀಪಿಂಗ್ ಅಂತ ಬರೀಬೇಕು. ಓಕೆ, ಅಂಡ್ that is one more is one of the girls are dancing, one of the girls are dancing ide. So here it is r is wrong, one of the girls is dancing. Okay, one of the is followed by plural noun and takes singular verb, you should keep in mind. ಒನ್ ಆಫ್ ದಿ ಇದ್ದಲ್ಲಿ ಏನಿರ್ತದೆ, ಅದರ ಜೊತೆಗೆ ಬರ್ತಕ್ಕಂತ ನೌನು ನಾಮಪದ ಬಹುವಚನದ್ದಾಗಿರುತ್ತೆ, ಮುಂದೆ ಬರ್ತಕ್ಕಂತ ಕ್ರಿಯಾಪದ ಏಕವಚನದ್ದಾಗಿರುತ್ತೆ, ಸಿಂಗ್ಯುಲರ್ ವರ್ಬ್ ಅಥವಾ ಸಿಂಗ್ಯುಲರ್ ಹೆಲ್ಪಿಂಗ್ ವರ್ಬ್ ತೆಗೆದುಕೊಳ್ಳುತ್ತೆ. ಎಕ್ಸಾಂಪಲ್, ಒನ್ ಆಫ್ ದ ಗರ್ಲ್ಸ್ ಆರ್ ಡ್ಯಾನ್ಸಿಂಗ್ ಅಲ್ಲ, ಒನ್ ಆಫ್ ದಿ ಗರ್ಲ್ಸ್ ಈಸ್ ಡ್ಯಾನ್ಸಿಂಗ್. 20 ಜನ ಹುಡುಗಿಯರು ಗರ್ಲ್ಸ್ ಇರ್ತಾರೆ, ಅದರಲ್ಲಿ ಒಬ್ಬಳು ಮಾತ್ರ ಎಲ್ಲರೂ ಸುಮ್ಮನೆ ಕುಂತಿರ್ತಾರೆ, ಒಬ್ಬಳು ಎದ್ದಿಂತು ಡ್ಯಾನ್ಸ್ ಮಾಡ್ತಿರ್ತಾಳೆ. ಅವಾಗ ನಾವೇನ್ ಅನ್ಬೇಕು, ಒನ್ ಆಫ್ ದ ಗರ್ಲ್ಸ್ ಈಸ್ ಡಾನ್ಸಿಂಗ್. ಓಕೆ, ಒನ್ ಆಫ್ ದ ಗರ್ಲ್ಸ್ ಈಸ್ ಡಾನ್ಸಿಂಗ್. ಒನ್ ಆಫ್ ಮೈ ಬ್ರದರ್ಸ್ ಈಸ್ ಇನ್ ಅಮೆರಿಕಾ. ಈಗ ನಿಮಗೆ 4 ಜನ ಬ್ರದರ್ಸ್ ಇರ್ತಾರೆ, 3 ಜನ ಇಲ್ಲೇ ಇರ್ತಾರೆ, ಇಲ್ಲೇ ಹಾವೇರಿಯಲ್ಲೇ ಇರ್ತಾರೆ, ಇನ್ನೂ ಒಬ್ರು ಅಮೆರಿಕಾದಲ್ಲಿ ಇರ್ತಾರೆ ಅಂತ ಇಟ್ಕೋರಿ. ಅವಾಗ ನೀವೇನಂತೀರಿ, ಒನ್ ಆಫ್ ಮೈ ಬ್ರದರ್ಸ್, ನನ್ನ ಬ್ರದರ್ಸ್ ಅಲ್ಲಿ ಅಂದ್ರೆ ಸಹೋದರರಲ್ಲಿ ಒಬ್ಬನು. ಒನ್ ಆಫ್ ಮೈ ಬ್ರದರ್ ಅನ್ಬಾರ್ದು, ಯಾವಾಗಲೂ ಒನ್ ಆಫ್ ದಿ ಈಸ್ ಫಾಲೋಡ್ ಬೈ, ಆಲ್ವೇಸ್ ಇಟ್ ಈಸ್ ಫಾಲೋಡ್ ಬೈ ಪ್ಲೂರಲ್ ನೌನ್ ಅಂಡ್ ಟೇಕ್ ಸಿಂಗ್ಯುಲರ್ ವರ್ಬ್. ನೆನ್ಪಿಡಿ,
One of my brothers is in America antara or in America antara. ಎಷ್ಟು ಜನ ಇದ್ದಾರೆ ಅಮೆರಿಕದಲ್ಲಿ? ಒನ್ ಆಫ್ ಮೈ ಬ್ರದರ್ಸ್ ಅನ್ಬೇಕು, ಮುಂದೆ ಏನನ್ಬೇಕು? ಈಸ್ ಇನ್ ಅಮೆರಿಕಾ ಅನ್ಬೇಕು, ಆರಲ್ಲ. ಗೊತ್ತಾಯ್ತು? ಒನ್ ಆಫ್ ದಿ ಮೀನ್ಸ್ ಇಟ್ ಒನ್ ಮೀನ್ಸ್ ಇಟ್ ಇಸ್ ಸಿಂಗ್ಯುಲರ್, ಒನ್ ಆಫ್ ದಿ ಮೆನಿ ಅಂದಂಗೆ. ಭಾಳ ಜನರಲ್ಲಿ ಒಬ್ಬರು ಅಂದ್ರೆ ಹೆಲ್ಪಿಂಗ್ ವರ್ಬ್ ಏನ್ ಬರುತ್ತದೆ? ಸಿಂಗ್ಯುಲರ್. ಮೇನ್ ವರ್ಬ್ ಇದ್ರು ಸಿಂಗ್ಯುಲರ್. ಒನ್ ಆಫ್ ಮೈ ಬ್ರದರ್ಸ್ writes that drama. One of my brothers one of my brothers has written this story. Okay, keep in mind my dear students, avagle nenpidi, one of the ಎಲ್ಲಿ ಬರುತ್ತೋ ಅಲ್ಲಿ plural noun ಇರುತ್ತೆ, ಮುಂದೆ ಬರ್ತಕ್ಕಂಥ ಕ್ರಿಯಾಪದ ಅಥವಾ ಸಹಾಯಕ ಕ್ರಿಯಾಪದ ಸಿಂಗ್ಯುಲರ್ ಆಗಿರುತ್ತೆ. ಓಕೆ, ಯು ಮಸ್ಟ್ ಬಿ ವೆರಿ ಕೇರ್ಫುಲ್, ಕೀಪ್ ಇನ್ ಮೈಂಡ್ ದಿಸ್ ಒನ್. ಓಕೆ, ಆ್ಯಂಡ್ ದ ನೆಕ್ಸ್ಟ್ ಒನ್ ಈಸ್, ಇಲ್ಲೇ ನೀವು ಒನ್ ಆಫ್ ದಿ ಗರ್ಲ್ ಕೊಟ್ಟ ಈಸ್ ಡಾನ್ಸಿಂಗ್ ಅಂದಿರ್ತಾನೆ, ಅವಾಗ ನೀವೇನು ಮಾಡ್ಬೇಕು? ಒನ್ ಆಫ್ ದಿ ಗರ್ಲ್ಸ್ ಅಂತ ಮಾಡ್ಬೇಕು. ಹೆಲ್ಪಿಂಗ್ ವರ್ಬ್ ಈಸ್ ಡಾನ್ಸಿಂಗೇ ಇರುತ್ತೆ, ಎರಡು ನೆನ್ಪಿಟ್ಟಿರಿ. What your demand is? Question mark ಇದ್ದಾಗ interrogative sentence. WH channel ಏನ್ ಬರ್ಬೇಕು? ಹೆಲ್ಪಿಂಗ್ ವರ್ಬ್ ಫಸ್ಟ್ ಬರ್ಬೇಕು. ವಾಟ್ ಈಸ್ ಯುವರ್ ಡಿಮ್ಯಾಂಡ್? ಓಕೆ, ಕ್ವಶನ್ ಮಾರ್ಕ್. ನೀವು ವಾಟ್ ಈಸ್ ಯುವರ್ ಡಿಮ್ಯಾಂಡ್ ಬರೀತೀರಿ, ಕ್ವಶನ್ ಮಾರ್ಕ್ ಹಾಕಿರೋದಲ್ಲ, ಅವಾಗ ರಾಂಗ್ ಆಗುತ್ತೆ. ವೆಂಕಟೇಶ್ ಈಸ್ ಥಿಂಕಿಂಗ್. ಥಿಂಕಿಂಗ್ ಈಸ್ ನಾಟ್ ಅಕ್ಸೆಪ್ಟೆಡ್ ಇನ್ ರಿಟನ್ ಲ್ಯಾಂಗ್ವೇಜ್, ಸೊ ವಿ ಚೇಂಜ್ ದಿಸ್. ವೆಂಕಟೇಶ್ thinks. Some verbs are not accepted in written language in continuous formation or in continuous tense. ಕೆಲವು ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ರೆ ಸಿಂಪಲ್ ಪ್ರೆಸೆಂಟ್ ಮಾಡ್ಬೇಕು, ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ಇದ್ರೆ ಅದನ್ನ ಸಿಂಪಲ್ ಪಾಸ್ಟ್ ಮಾಡ್ಬೇಕು. ವಿಚ್ ಆರ್ ದೋಸ್ ವರ್ಬ್ಸ್ ಅಂದ್ರೆ ಕೆಲವು ನೆನ್ಪಿಡಿ, ಥಿಂಕಿಂಗ್, ರಿಸೆಂಬ್ಲಿಂಗ್, ಥ್ಯಾಂಕಿಂಗ್, loving, okay, belonging, these are some, you know, belonging, adu kuda navu I generally irbod. Amele, and then what happens? Resembling, liking. If you say she is liking, can you say the action? Can you see the action? Action aa kriye namage kannige kanutha? I am writing a letter. I am writing ಅಂದ್ರೆ ನೀವು ರೈಟಿಂಗ್ ಮಾಡ್ತಿದ್ರೆ ಅದನ್ನ ನೋಡ್ಬೋದು. ಐ ಆಮ್ ಲೈಕಿಂಗ್ ಅಂದ್ರೆ ವಾಟ್ ಯು ಆರ್ ಡೂಯಿಂಗ್ ದಟ್. ಐ ಆಮ್ ಲವಿಂಗ್, ವಾಟ್ ಯು ಆರ್ ಡೂಯಿಂಗ್ ಎಟ್ ದಟ್ ಟೈಮ್. ಐ ಆಮ್ ದಟ್ ಈಸ್ ಆಲ್ಸೋ ದ ಸೇಮ್ ಥಿಂಗ್, ಸ್ಲೀಪಿಂಗ್ ಲೈಕ್ ದಟ್. ಥಿಂಕಿಂಗ್, ಥ್ಯಾಂಕಿಂಗ್, ಓಕೆ, ಅವನ್ನ ನಾವು ಲೈಕಿಂಗ್ ಅವನ್ನ ಐ ಎನ್ ಜಿನಲ್ಲಿ ಬರಿಬಾರ್ದು, ಅವನ್ನ ಸಿಂಪಲ್ ಪ್ರೆಸೆಂಟ್ ಅಥವಾ ಸಿಂಪಲ್ ಪಾಸ್ಟ್ ಮಾಡ್ಬೇಕು. ಯಾವಾಗ ಸಿಂಪಲ್ ಪ್ರೆಸೆಂಟ್ ಮಾಡಬೇಕು? ವೆನ್ ದ ಸೆಂಟೆನ್ಸ್ ಈಸ್ ಇನ್ ಪ್ರೆಸೆಂಟ್ ಕಂಟಿನ್ಯೂಸ್, ಸಿಂಪಲ್ ಪ್ರೆಸೆಂಟ್ ಮಾಡ್ಬೇಕು. ವೆನ್ ದ ಸೆಂಟೆನ್ಸ್ ಈಸ್ ಇನ್ ಗಿವನ್ ಇನ್ ಪಾಸ್ಟ್ ಕಂಟಿನ್ಯೂಸ್ ಕೊಟ್ಟಿದ್ರೆ ಸಿಂಪಲ್ ಪಾಸ್ಟ್ ಆಗಿ ಕನ್ವರ್ಟ್ ಮಾಡ್ಬೇಕು. ನೆನ್ಪಿಟ್ಕೋರಿ, ಫ್ಯೂಚರ್ ಕಂಟಿನ್ಯೂಸ್ ಅಲ್ಲಿ ಕೇಳಲ್ಲ, ಫ್ಯೂಚರ್ ಕಂಟಿನ್ಯೂಸ್ ಅಲ್ಲಿ ಕೇಳಿದ್ರೆ ಸಿಂಪಲ್ ಫ್ಯೂಚರ್ ಮಾಡ್ಬೇಕು. ಹೌ ವೆಂಕಟೇಶ್ ಈಸ್ ಥಿಂಕಿಂಗ್, ಇದು ಸಿಂಪಲ್. ಈಸ್ ಥಿಂಕಿಂಗ್ ಇಸ್ ಪ್ರೆಸೆಂಟ್ ಕಂಟಿನ್ಯೂಸ್, ಅದನ್ನ ಸಿಂಪಲ್ ಮಾಡ್ತೀವಿ ನಾವು. ಏನ್ ಮಾಡ್ತೀವಿ? ವೆಂಕಟೇಶ್ ಥಿಂಕ್ಸ್, ಥರ್ಡ್ ಪರ್ಸನ್ ಸಿಂಗ್ಯುಲರ್ ನಂಬರ್, ವೆಂಕಟೇಶ್ ಥಿಂಕ್ಸ್ ಅನ್ಬೇಕು, ವೆಂಕಟೇಶ್ ಥಾಟ್ ಅನ್ಬಾರ್ದು. ಓಕೆ, ಅಥವಾ ವೆಂಕಟೇಶ್ ಥಿಂಕ್ ಅನ್ಬಾರ್ದು. ಸೊ ಹಿಯರ್ ವೆಂಕಟೇಶ್ ಥಿಂಕ್ಸ್ ಬಿಕಾಸ್ ಇಟ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಸ್. ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ದಾಗ ಸಿಂಪಲ್ ಪ್ರೆಸೆಂಟ್ ಮಾಡ್ಬೇಕು, ಪಾಸ್ಟ್ ಕಂಟಿನ್ಯೂಸ್ ಇದ್ದಾಗ ಪಾಸ್ಟ್ ಸಿಂಪಲ್ ಪಾಸ್ಟ್ ಮಾಡ್ಬೇಕು. ಹೌ ಶಿ ವಾಸ್ ಲೈಕಿಂಗ್ ದಟ್ ಪೆನ್, ಇದು ವಾಸ್ ಲೈಕಿಂಗ್ ಇಸ್ ಪಾಸ್ಟ್ ಕಂಟಿನ್ಯೂಸ್, ಸಿಂಪಲ್ ಪಾಸ್ಟ್ ಮಾಡಿದ್ವಿ ಅಲ್ಲಿ. ಯಾವುದು? ಶಿ ಲೈಕ್ಡ್ ದಟ್ ಪೆನ್, she liked that pen. Okay, she is liking that pen, she likes that pen, she was liking that pen, she liked that pen. Okay, so you should keep in mind ee tara neevu en madbeku sentence galanna avu change martta hobek. Okay, and here you should keep in mind, okay, and here what happens,
either you or he or I have written this book. Either or bandaga, it is connected with more than two nouns, it should be agreed with the second nearest subject. Okay, either you or he or I have written this book, nearest subject. Neither you nor she was present yesterday, that is the nearest subject. Okay, if two subjects are connected by as well as with, together with, note ಎರಡ್ ಸಬ್ಜೆಕ್ಟ್ ಇರ್ತಾವ ಕನೆಕ್ಟೆಡ್ ವಿತ್ ಆಸ್ ವೆಲ್ ಆಸ್ ವಿತ್ ಟುಗೆದರ್ ವಿತ್ ದೆನ್ ವಾಟ್ ವಿ ಆರ್ ಟು ಡೂ ದ ವರ್ಬ್ ಈಸ್ ಗೈಡೆಡ್ ಬೈ ದ ಫಸ್ಟ್ ಸಬ್ಜೆಕ್ಟ್ ಫಸ್ಟ್ ಸಬ್ಜೆಕ್ಟ್ ಅಗ್ರಿ ಆಗುವಂತ ಹೆಲ್ಪಿಂಗ್ ವರ್ಬ್ ಅಥವಾ ವರ್ಬ್ ಅನ್ನು ಹಾಕ್ಬೇಕು ಫಾರ್ ಎಕ್ಸಾಂಪಲ್ ಮಧು ಆಸ್ ವೆಲ್ ಆಸ್ ಹಿಸ್ ಆಸ್ ವೆಲ್ ಆಸ್ ಹರ್ ಬ್ರದರ್ಸ್ ಮಧು ಆಸ್ ವೆಲ್ ಆಸ್ ಹರ್ ಬ್ರದರ್ಸ್ ವಿಸಿಟ್ಸ್ ದಟ್ ಪ್ಲೇಸ್ ವಿಸಿಟ್ ಅಲ್ಲ ಸಬ್ಜೆಕ್ಟ್ ವರ್ಬ್ ಯಾರಿಗೆ ಹೋಗುತ್ತೆ ಮಧುಗೆ ಹೋಗುತ್ತೆ ಫಸ್ಟ್ ಸಬ್ಜೆಕ್ಟ್ ಓಕೆ ದೇ ಟುಗೆದರ್ ವಿತ್ ದೇರ್ ಸನ್ ಈಸ್ ಕಮಿಂಗ್ ಅಂತ ಕೊಟ್ಟಿರ್ತಾನೆ ಅವಾಗ ಏನ್ ಮಾಡ್ಬೇಕು ದೇ ಟುಗೆದರ್ ವಿತ್ ದೇರ್ ಸನ್ ಆರ್ ಕಮಿಂಗ್ ದ ವರ್ಬ್ ಅಗ್ರೀಸ್ ವಿತ್ ದ ಫಸ್ಟ್ ಒನ್ ಓಕೆ ದಟ್ ಈಸ್ ದ ಫಸ್ಟ್ ಸಬ್ಜೆಕ್ಟ್ ಹೀ ವಿತ್ ಈಸ್ ಫ್ರೆಂಡ್ಸ್ ಹೀ ವಿತ್ ಈಸ್ ಫ್ರೆಂಡ್ಸ್ ಆರ್ ಕಮಿಂಗ್ ಅಂತ ಕೊಟ್ಟಿರ್ತಾನೆ The verb agrees with he. He, with his friends, is coming. Okay? That is very important. And when the subject begins with a pair of scissors, pair of socks, a pair of shoes, it is guided by singular. This pair of scissors are good. Anta kottirthana. Avaga naavu enu madbeka? This pair of scissors is good. Okay? It is considered one. Nodalike erdu kannu kaanutha. A pair of shoes are placed in the corner. A pair of shoes is placed in the corner. A pair of bandaga noun plural irutte. A pair of shoe anta kottaga naavu enu madbeku shoes anta madbeku. A pair of pant anta kottidandre a pair of pants anta madbeku. Okay? That is, you know, very important. And here, my dear students, now let us see some examples and how we should do these, you know, correct the sentences in from the your workbook, that is page number 20. Okay, correction of sentences, page number 20 in workbook. See, this is a best thing to do. I told you this is the best thing to do. You can fool some people all a time, but not everyone. Alli em baruthe all a time badalagi all the time. You can fool people all the time, but not everyone. The huts were already occupied by a jungle lords ankotane a idalli the jungle lords barbeku. The huts were already occupied by the jungle lords. Page number 20 from the workbook. The old woman reduced a self-esteem of the speaker. Ali a self-esteem of the speaker badalagi the self-esteem. The old woman reduced the self-esteem of the speaker. Next, number 5. An European came to visit India. Angle edidanan. A European anbeko an European annu. A European. Instead of an European, a European came to visit India. This is the story of a unusual medicinal creeper. This is the story of a unusual badalagi an unusual medicinal creeper. Okay, instead of a we should use an unusual. Okay, and the next one is, I told you, the next one is the pin-headed duck is the resident in the swampy forest. Actually, I think it is a pink headed. Okay, the one, the duck in a head in it, the pink color. A pink headed duck is the badalagi a resident of the swampy forest. Ali ye madbeku matte
resident of anta madabeku in badalage of I have another piece of work to you badalage for you I have another piece of work for you okay the huts are already occupied from the jungle lords number 3 it is a passive form instead of from we should use by the huts are already occupied by the jungle lords anta anbeku from the jungle lords alla I am protecting my delicate skin by the hailstorm the elephant says this is number 4 I am protecting my delicate skin from the hailstorm okay alikal saitha male birugali saitha male en surithidla adrinda that is from the hailstorm the next one is in page number 21 the children is still sleeping in the hut the children is plural is still sleeping badalagi are still okay the children are still sleeping in the hut it is correct one of the face idu second one on the face of it this does not seems an impossible task this does not seems anta kodtane does not seems alla does not seem okay yes tayibkali on the face of it this does not seem yes om bidutte because it is does not bandaga seems seem bari does not write does not writes alla does not write does not come comes alla yakandre illi enagiruttade does not use madutino does not seem an impossible task habitat destruction are the primary reason for the disappearance of our wildlife okay ivattu navu wildlife anna navu kalkolta idive aneka pranigalanna shoot maadi hakta idare yake it is an habitat that you know habitat destruction okay habitat destruction is singular are alla is the primary reason for the disappearance of our wildlife number 4 this were the result of large scale clearing of the forests this were anta helthane this denotes singular this is this was where badalagi was used madu are idre is okay this was the result of large scale clearing of the forests the world have more evil than good what is the subject the world is third person singular number of have varala adra jothe en use madbeku has the world has more evil than good ee prapanchadalli olladikintalo enide kettidde balashtu ide evil andre kettadu you is wandering around far away from home alle em bartade you is anta heltane you jothe helping verb en barbek what should be used with you whether it is or are you are wandering around far away from home seventh one someone have picked my pocket and taken away my wallet oru manichandalli baruthe someone is it is always singular someone it takes singular helping verb someone has picked my pocket and taken away my wallet okay someone instead of have badalagi en use madabeku now has okay and in the same way when he had met his friend anta kottidane question mark ide interrogative sentence when admele en barbeku helping verb amele subject barbeku so when had he met his friend instead of when he had met badalagi when had he met his friend question mark ade tara where the fruits are question mark ide prashnarthak vakya ide adu prashnarthak vakya andre wh admele en barbeku helping verb barbeku illandre starting interrogative idre adu helping verb inda start agirutte where anta ide alli wh where are the fruits question mark ee tara so ide tara ile why has he taken my book I have not told you to keep away from here I have not told you to keep away from here question mark ide
ಸ್ಟಾರ್ಟಿಂಗ್ ಏನ್ ಬರ್ಬೇಕು ಹೆಲ್ಪಿಂಗ್ ವರ್ಬ್ ಹ್ಯಾವ್ ಫಸ್ಟ್ ಹಾಕ್ರಿ ಹ್ಯಾವ್ ಐ ನಾಟ್ ಟೋಲ್ಡ್ ಯು ಟು ಕೀಪ್ ಅವೇ ಫ್ರಾಮ್ ಹಿಯರ್ ದಟ್ ಈಸ್ ಇಂಟ್ರಾಗೇಟಿವ್ ಸೆಂಟೆನ್ಸ್ ಇಲ್ಲಿ ಅಸರ್ಟಿವ್ ಸೆಂಟೆನ್ಸ್ ಗೆ ಕ್ವಶನ್ ಮಾರ್ಕ್ ಆಗಿದೆ ವಿಚ್ ವೇ ಹಿ ಡಿಡ್ ಗೋ ಅಲ್ಲಿ ಏನಾಗುತ್ತೆ ವಿಚ್ ವೇ ಡಿಡ್ ಹಿ ಗೋ ಕ್ವಶನ್ ಮಾರ್ಕ್ ವೇರ್ ಈಸ್ ನೌ ವೇರ್ ಆದ್ಮೇಲೆ ಹೆಲ್ಪಿಂಗ್ ವರ್ಕ್ ಸ್ಟಾರ್ಟಿಂಗ್ ಹಾಕ್ರಿ ವೇರ್ ಈಸ್ ಹಿ ನೌ ಕ್ವಶನ್ ಮಾರ್ಕ್ ವಾಟ್ ಯುವರ್ ಕಮ್ಯಾಂಡ್ ಈಸ್ ದಟ್ ಯು ನೋ ವಾಟ್ ಯುವರ್ ಕಮ್ಯಾಂಡ್ ಈಸ್ ವಾಟ್ ಈಸ್ ಯುವರ್ ಕಮ್ಯಾಂಡ್ ಯು ಆರ್ ಜೆಲಸ್ ದಟ್ ದ ಗಾಡೆಸ್ ಕಮ್ಸ್ ಟು ಮೀ ರಾದರ್ ದ್ಯಾನ್ ಯು ಇನ್ ರಾದರ್ ದ್ಯಾನ್ ಯು ಇನ್ ಡ್ರೀಮ್ ಯು ಆರ್ ಅಂತ ಕೊಟ್ಟನೆ ಆರ್ ಯು ಅಂತ ಮಾಡ್ಬೇಕು ಆರ್ ಯು ಜೆಲಸ್ ದಟ್ ದ ಗಾಡೆಸ್ ಕಮ್ಸ್ ಟು ಮೀ ರಾದರ್ ದ್ಯಾನ್ ಯು ಇನ್ ಡ್ರೀಮ್ ಕ್ವಶನ್ ಮಾರ್ಕ್ ಮಾರ ಆಸ್ಕ್ಸ್ ವೇರ್ ಯು ಡಿಡ್ ಕಮ್ ಫ್ರಾಮ್ ಓಕೆ ವೇರ್ ಯು ಡಿಡ್ ಅಂದ್ರೆ ವೇರ್ ಡಿಡ್ ಯು ಕಮ್ ಫ್ರಾಮ್ ಕ್ವಶನ್ ಮಾರ್ಕ್ ವೇರ್ ಯು ವೇರ್ ಆಲ್ ದಿಸ್ ಟೈಮ್ ವೇರ್ ಯು ಆಲ್ ದಿಸ್ ಟೈಮ್ ಅಂದ ವೇರ್ ದೇರ್ ದ ಅನಿಮಲ್ಸ್ ಲಿವಿಂಗ್ ವೇರ್ ದ ಅನಿಮಲ್ಸ್ ಲಿವಿಂಗ್ ಅಂತ ಮಾಡ್ಬೇಕು ಸೊ ಇನ್ ದ ಸೇಮ್ ವೇ ವಿ ಶುಡ್ ಡೂ ಇಟ್ ದ ಕ್ರಿಕೆಟ್ ಟೀಮ್ ರಿಟರ್ನ್ಡ್ ಬ್ಯಾಕ್ ಟು ಇಂಡಿಯಾ ಯೆಸ್ಟರ್ಡೇ ದ ಕ್ರಿಕೆಟ್ ಟೀಮ್ ರಿಟರ್ನ್ಡ್ ಟು ಇಂಡಿಯಾ ಯೆಸ್ಟರ್ಡೇ ಬ್ಯಾಕ್ ಅನ್ನುವಂಥದ್ದು ಅವಶ್ಯಕತೆ ಇರೋಲ್ಲ ದಟ್ ಈಸ್ ಅವಾಯ್ಡ್ ಆಫ್ ರಿಪಿಟೇಷನ್ ಆಫ್ ವರ್ಡ್ಸ್ ಅಬಂಡೆನ್ಸಿ ರೆಡಂಡೆನ್ಸಿ ಅಂತ ಬರುತ್ತೆ ಈ ತರ ಈಸ್ ಆಮೇಲೆ ಐ ಗೆಟ್ ಅಪ್ ಅಟ್ ಫೈವ್ ಅಟ್ ಸಿಕ್ಸ್ ಎ ಎಂ ಇನ್ ದ ಮಾರ್ನಿಂಗ್ ಇನ್ ದ ಮಾರ್ನಿಂಗ್ ಈಸ್ ನಾಟ್ ನೆಸೆಸರಿ ಐ ಗೆಟ್ ಅಪ್ ಸಿಕ್ ಅಟ್ ಸಿಕ್ಸ್ ಎ ಎಂ ಅಂದ್ರೆ ಸಾಕು ಎ ಎಂ ತೆಗೆದ್ರೆ ಐ ಗೆಟ್ ಅಪ್ ಅಟ್ ಸಿಕ್ಸ್ ಇನ್ ದ ಮಾರ್ನಿಂಗ್ ಅಂತ ಅನ್ಬಹುದು ಆ ತರ ಮಾಡ್ಬೋದು ಮ್ಯಾನ್ ಈಸ್ ಮೋರ್ ಬೆಟರ್ ದ್ಯಾನ್ ಅನಿಮಲ್ಸ್ ಮೋರ್ ಬೆಟರ್ ಬದಲಾಗಿ ಮೋರ್ ತೆಗಿಬೇಕು ಬೆಟರ್ ಅಂತಂದ್ರೆ ಡಬಲ್ ಕಂಪ್ಯಾರಿಸನ್ ಬೇಡ ಮ್ಯಾನ್ ಈಸ್ ಬೆಟರ್ ದ್ಯಾನ್ ಅನಿಮಲ್ಸ್ ಹಿ ಈಸ್ ಮೈ ಮೋಸ್ಟ್ ಬೆಸ್ಟ್ ಫ್ರೆಂಡ್ ಮೋಸ್ಟ್ ಈಸ್ ನಾಟ್ ನೆಸೆಸರಿ ಮೈ ಹಿ ಈಸ್ ಮೈ ಬೆಸ್ಟ್ ಫ್ರೆಂಡ್ ಮೋಸ್ಟ್ ಐ ಆಗಬಾರ್ದು ಮೋಸ್ಟ್ ಈಸ್ ನಾಟ್ ನೆಸೆಸರಿ ಇನ್ ದ ಸೇಮ್ ವೇ ನಾನು ಹೇಳಿದೆ ರಾಂಗ್ ಯೂಸ್ ಆಫ್ ವರ್ಡ್ಸ್ ಐ ಎನ್ ಜಿ ಕೆಲವು ಸಲ ಬರ್ತದೆ ದ ಫರ್ನಿಚರ್ಸ್ ಕಾಸ್ಟ್ 10,000 ರುಪೀಸ್ ದ ಫರ್ನಿಚರ್ ಕಾಸ್ಟ್ 10,000 ರುಪೀಸ್ ಇಟ್ ಈಸ್ ಆಲ್ವೇಸ್ ಯೂಸ್ಡ್ ಆಸ್ ಫರ್ನಿಚರ್ ಓಕೆ ಐ ಆಮ್ ರೀಡಿಂಗ್ ಎ ನ್ಯೂ ಪೋಯೆಟ್ರಿ ಐ ಎನ್ ಜಿ ತೆಗಿಬೇಕು ಐ ರೀಡ್ ಎ ನ್ಯೂ ಪೋಯೆಟ್ರಿ ಮೈ ಹೇರ್ಸ್ ಆರ್ ಬ್ಲ್ಯಾಕ್ ಹೇರ್ಸ್ ವಿ ಕ್ಯಾನ್ ಯೂಸ್ ಮೈ ಹೇರ್ ಈಸ್ ಬ್ಲ್ಯಾಕ್ ಓಕೆ ಹಿ ಟುಕ್ ಹಿಸ್ ಶೀಪ್ಸ್ ಟು ಗ್ರೇಸ್ ಶೀಪ್ಸ್ ಅಲ್ಲ ಶೀಪ್ ಅಂತ ಅನ್ಬೇಕು ಹಿ ಟುಕ್ ಹಿಸ್ ಶೀಪ್ ಟು ಗ್ರೇಸ್ ದ ಟೀಚರ್ ಗೇವ್ ಮಿ ಗುಡ್ ಅಡ್ವೈಸ್ ಅಡ್ವೈಸ್ ಎ ಡಿ ವಿ ಐ ಎಸ್ಇ ಅಂತ ಇದೆ ಅದನ್ನ ಅಡ್ವೈಸ್ ಸಿಇ ಮಾಡ್ಬೇಕು ದ ಥೀವ್ಸ್ ಎಸ್ಕೇಪ್ಡ್ ಬಿಫೋರ್ ದ ಪೊಲೀಸ್ ಅರೈವ್ಡ್ ದ ಥೀವ್ಸ್ ಅನ್ಬೇಕು ಥೀವ್ಸ್ ಅಲ್ಲ ಥೀವ್ಸ್ ದ ಚಿಲ್ಡ್ರನ್ಸ್ ವೇರ್ ವೀಪಿಂಗ್ ಚಿಲ್ಡ್ರನ್ಸ್ ಬದಲಾಗಿ ಚಿಲ್ಡ್ರನ್ ಅಂತ ಬರೀವ್ ದ ಚಿಲ್ಡ್ರನ್ ವೇರ್ ವೀಪಿಂಗ್ ಅಂಡ್ ದೇರ್ ಮದರ್ಸ್ ಪ್ಯಾಸಿಫೈಡ್ ದೆಮ್ ದೇರ್ ಮದರ್ಸ್ ಅಂದ್ರೆ ದೇರ್ ಸ್ಪೆಲ್ಲಿಂಗ್ ಟಿ ಎಚ್ ಇ ಐ ಆರ್ ಬರ್ಬೇಕು ನಾಟ್ ಟಿ ಎಚ್ ಇ ಆರ್ ಇ ಇನ್ ದ ಸೇಮ್ ವೇ ಐ ಆಮ್ ಥ್ಯಾಂಕಿಂಗ್ ಯು ಫಾರ್ ಯುವರ್ ಹೆಲ್ಪ್ ಐ ಎನ್ ಜಿ ತೆಗಿಬೇಕು ಐ ಥ್ಯಾಂಕ್ ಯು ಫಾರ್ ಯುವರ್ ಹೆಲ್ಪ್ ದ ಪೆನ್ ಈಸ್ ಬಿಲಾಂಗಿಂಗ್ ಟು ಮೀ ದ ಪೆನ್ ಬಿಲಾಂಗ್ಸ್ ಟು ಮೀ ದ ಲೇಡಿ ಈಸ್ ರಿಸೆಂಬ್ಲಿಂಗ್ ಹರ್ ಮದರ್ ದ ಲೇಡಿ ರಿಸೆಂಬಲ್ಸ್ ಹರ್ ಮದರ್ ಶಿ ಈಸ್ ಲೈಕಿಂಗ್ ಸ್ವೀಟ್ಸ್ ಶಿ ಲೈಕ್ಸ್ ಸ್ವೀಟ್ಸ್ ಮೈ ಫ್ರೆಂಡ್ ಡ್ರಂಕ್ ಮಿಲ್ಕ್ ಅಂತಿದೆ ಡ್ರಂಕ್ ಬದಲಾಗಲಿ ಡ್ರ್ಯಾಂಕ್ ಬರೆದ್ರೆ ಸಾಕು ಮೈ ಫ್ರೆಂಡ್ ಡ್ರ್ಯಾಂಕ್ ಮಿಲ್ಕ್ ಓಕೆ ಸೊ ಇನ್ ದಿಸ್ ವೇ ಡಿಯರ್ ಸ್ಟೂಡೆಂಟ್ಸ್ ವಿ ಶುಡ್ ಕರೆಕ್ಟ್ ದ ಫಾಲೋಯಿಂಗ್ ಸೆಂಟೆನ್ಸಸ್ ಡಿಯರ್ ಸ್ಟೂಡೆಂಟ್ಸ್ ಐ ಹೋಪ್ ದಟ್ ಯು ಹ್ಯಾವ್ ಅಂಡರ್ಸ್ಟುಡ್ ಟುಡೇಸ್ ಕ್ಲಾಸ್ ಥ್ಯಾಂಕ್ ಯು ಸೋ ಮಚ್ ಮೈ ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಐ ವಿಶ್ ಯು ಬೆಸ್ಟ್ ಆಫ್ ಲಕ್ ಥ್ಯಾಂಕ್ ಯು